ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಮದುವೆಗೆ ಬಂದು ನಮಗೆಲ್ಲ ನಮಗೆ ಆಶೀರ್ವಾದ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ಥ್ಯಾಂಕ್ ಯು ಸೋ ಮಚ್. ಮೊದಲು ಊಟ ಮಾಡಿದ್ರಾ ಎಲ್ಲರೂ? ಊಟ ಆಯ್ತಾ? ಚೆನ್ನಾಗಿತ್ತಾ ಊಟ? ಎಸ್, ಜಸ್ಟ್ ಮಾಡಿದೆ. ನಾವಿಬ್ರು ಪೋರ್ಕ್ ತಿನ್ನಲ್ಲ, ಬಟ್ ಬೇರೆ ಎಲ್ಲ ತುಂಬಾ ಚೆನ್ನಾಗಿತ್ತು. ಥ್ಯಾಂಕ್ ಯು, ನೀವೆಲ್ಲ ಬಂದಿದ್ದಕ್ಕೆ ತುಂಬಾ ತುಂಬಾ ಥ್ಯಾಂಕ್ ಯು. ಹಾಗೆ ನಾವು ಯಾರ್ಯಾರನ್ನ ಕರೆದಿದ್ದು, ನಮ್ಮ ಗೆಳೆಯರು, ನಮ್ಮ ಸಂಸಾರದವರು, ಹಾಗೆ ನಮ್ಮ ಸಿನಿಮಾದ ಗೆಳೆಯರು ಕೂಡ ಎಲ್ಲರೂ ಬಂದಿದ್ದರು. ಸೊ ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು, ಖುಷಿ ಇದೆ. ಥ್ಯಾಂಕ್ ಯು ಸೋ ಮಚ್. ಖಂಡಿತ ತುಂಬ ಖುಷಿ ಆಗ್ತದೆ. ನಾನು ಮೊದಲಿಂದ ಹೇಳ್ಕೊಂಡು ಬಂದೆ, ಒಂದು ಒಬ್ಬ ಗೆಳೆಯನ ಮದುವೆ ಆಗಿರೋದು ನನಗೆ ತುಂಬ ಖುಷಿ ಇದೆ. ಒಂದು ಅರ್ಥ ಮಾಡ್ಕೊಂಡಿದ್ದೀನಿ ಒಂದಿಷ್ಟು ವರ್ಷದಿಂದ, ಪ್ರತಿಯೊಂದು ಏನು ಹೇಳೋದು, ಟೆಂಪರ್ಮೆಂಟಿಂದ ಹಿಡಿದು ಪೇಷನ್ಸಿಂದ ಹಿಡಿದು ಒಳ್ಳೆಯದು ಕೆಟ್ಟದ್ದು ಪ್ರತಿಯೊಂದು ಅರ್ಥ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲೋ ಒಂದು ಕಡೆ ಆ ಒಂದು ಸ್ನೇಹ ಬೇಕು ಅಂತ ಅನಿಸುತ್ತೆ ನನಗೆ ಪ್ರತಿ ರಿಲೇಷನ್ಶಿಪ್ಪಲ್ಲಿ. ಸೊ ಅದಕ್ಕೆ ಈ ಒಂದು ಮುಂದಿನ ಘಟ್ಟಕ್ಕೆ ಕಾಲಿಡ್ತಾ ಇರೋದು ಒಂದು ಖುಷಿ, ಯಾಕಂದರೆ ಇದೊಂದು ಬೇರೆಯೇ ಫೇಸ್. ಈಗ ಅದೇ ತುಂಬ ನಮ್ಮ ರಿಚುವಲ್ಸ್ ತುಂಬ ಚೆನ್ನಾಗಿತ್ತು. ನಂದು ಉದ್ದಪ್ಪಂಡ ಫ್ಯಾಮಿಲಿ, ಸೊ ಇವತ್ತಿಂದ ನಾನು ಉಳ್ಳಿಯಾಡ ಫ್ಯಾಮಿಲಿಗೆ ಸೇರ್ಕೊಂಡಿದ್ದೀನಿ ಅಂತ. ಸೊ ಅದೆಲ್ಲ ಕೇಳಬೇಕಾದ್ರೇ ಒಂದು ಫೀಲಿಂಗ್ ಬೇರೆಯೇ ಅದು. ನೆನ್ನೆನೂ ಕೂಡ ಪವಿತ್ರ ಎಲ್ಲ ಕೇಳ್ತಾಯಿದ್ರು ಹೇಗೆ ಅನಿಸ್ತಾ ಇದೆ ನಿಜವಾಗ್ಲೂ ಅಂತ. ಮದುಮಗಳಾಗಿ ಆ್ಯಕ್ಟ್ ಮಾಡೋದು ಈಸಿ, ಮದುಮಗಳಾಗಿ ರಿಯಲ್ಲಾಗಿ ರಿಯಲ್ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಇಸ್ ವೆರಿ ಡಿಫ್ರೆಂಟ್. ತುಂಬ ತುಂಬ ರಿಯಾಕ್ಷನ್ಸ್ ಬೇರೆ ಬೇರೆ ಥರ, ಒಂದು ಎಮೋಷ್ನಲ್ ಆಗಿ ಒಂದು ಬೇರೆಯೇ ಎಕ್ಸ್ಪೀರಿಯನ್ಸ್. ಐ ಥಿಂಕ್ ಅದು ಯಾವ್ಯಾವ ಹೆಣ್ಮಕ್ಳು ಅದನ್ನು ಫೇಸ್ ಮಾಡಿದ್ದಾರೆ ಅವ್ರಿಗೆ ಗೊತ್ತಾಗುತ್ತೆ. ಒಂದು ಫ್ಯಾಮ್ಲಿನೇ ಬೇರೆ ಫ್ಯಾಮ್ಲಿಗೆ ಶಿಫ್ಟ್ ಆಗೋದು, ಇನ್ಮೇಲೆ ಅವ್ರ ಫ್ಯಾಮ್ಲಿ ನನ್ನ ಫ್ಯಾಮ್ಲಿ ಅಂತ ಹೇಳಿ ಮುಂದಕ್ಕೆ ಹೋಗೋದು, ಅದೆಲ್ಲ ಇಟ್ಸ್ ವೆರಿ ಎಕ್ಸೈಟಿಂಗ್. ಬಟ್ ನನ್ನ ಖುಷಿ ಏನಂದರೆ ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ದಾರೆ, ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ. ಇಷ್ಟು ವರ್ಷಗಳಿಂದ ನನ್ನನ್ನು ಅವ್ರು ನನ್ನ ಮಗಳ ಅವ್ರ ತನ್ನ ಮಕ್ಳ ಮಗಳ ಥರನೇ ನೋಡ್ಕೊಂಡಿದ್ದಾರೆ. ಸೊ ಕಷ್ಟ ಆಗಲ್ಲ ನನಗೆ, ಅತ್ತೆ ಅತ್ತೆ ಮಾವ ಹೇಗಿರ್ತಾರೋ ಅನ್ನೋ ಟೆನ್ಷನ್ ಇಲ್ಲ. ಸೊ ಅದು ಖುಷಿ ಇದೆ.